ನಮಸ್ಕಾರ, ಇನ್ ಸಮಾಚಾರಕ್ಕೆ ಸ್ವಾಗತ. ನಾನು ಪ್ರತೀಕ್ಷಾ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಇಂದು ಶಿರೂರು ಗುಡ್ಡ ಕುಸಿತ ಕಾರ್ಯಾಚರಣೆ ಮುಕ್ತಾಯ. ಲಾರಿ ಹಾಗೂ ಚಾಲಕ ಅರ್ಜುನ್ ಪತ್ತೆಗಾಗಿ ಕೊನೆಯ ಬಾರಿ ನದಿಯಲ್ಲಿ ಶೋಧ ಕಾರ್ಯ. ತಜ್ಞರು ಹೇಳುವ ವಿಚಾರದ ಆಧಾರದ ಮೇಲೆ ಮುಂದಿನ ನಡೆ ತೀರ್ಮಾನವೆಂದ ಎಸ್ಪಿ. ಕೃಷ್ಣಾ ನದಿ ರೌದ್ರಾವತಾರಕ್ಕೆ ಮಹಾರಾಷ್ಟ್ರದ ಸಾಂಗ್ಲಿ ನಗರ ಜಲಾವೃತ. ಕರ್ನಾಟಕದ ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹದ ಆತಂಕ. 3 ಲಕ್ಷ ಕ್ಯೂಸೆಕ್ ಒಳಹರಿವು ದಾಟಿದರೆ ನದಿ ತೀರದ ಹಲವು ಗ್ರಾಮಗಳು ಜಲಾವೃತವಾಗುವ ಸಾಧ್ಯತೆ. ರಾಯಚೂರಲ್ಲಿ ಕೃಷ್ಣಾ ನದಿ ಪ್ರವಾಹದಿಂದ 100ಕ್ಕೂ ಹೆಚ್ಚು ಎಕರೆಗೆ ಜಮೀನು ಮುಳುಗಡೆ. ಪ್ರವಾಹದ ಮಧ್ಯೆಯೂ ಜೋಶ್ನಲ್ಲಿ ಬಿತ್ತನೆ ಕಾರ್ಯ. ಪ್ರವಾಹದ ಪಕ್ಕದಲ್ಲೇ ಬಿತ್ತನೆ ಮಾಡಿ ಸೈ ಎನಿಸಿಕೊಂಡ ರೈತರು. ಚಿತ್ರದುರ್ಗದ ರೇಣುಕಾಸ್ವಾಮಿ ಮನೆಗೆ ನಟ ಗಣೇಶ್ ರಾವ್ ಭೇಟಿ. ಮಗನನ್ನ ನೆನೆದು ಗಳಗಳನೆ ಕಣ್ಣೀರಿಟ್ಟ ರೇಣುಕಾ ತಂದೆಗೆ ಸಾಂತ್ವನ. ಬಳಿಕ ಕುಟುಂಬಕ್ಕೆ ತಾರಕೇಶ್ವರ ಚಿತ್ರತಂಡ ಧನಸಹಾಯ. ಸಾಂತ್ವನ ಹೇಳುವ ವೇಳೆ ದರ್ಶನ್ ಪರ ಬ್ಯಾಟ್ ಬೀಸಿದ ಗಣೇಶ್ ರಾವ್. ಸಂಗಡಿಗರು ಮಾಡಿದ ಕೆಲಸಕ್ಕೆ ದರ್ಶನ್ ಹೆಸರು ಬರ್ತದೆ ಎಂದ ನಟ. ಒಂದು ಸಂಸ್ಥೆಯ ಮುಖ್ಯಸ್ಥರು ಆ ಸಂಸ್ಥೆಗೆ ಜವಾಬ್ದಾರಿಯಾಗಿರ್ತಾರೆಂದು ರೇಣುಕಾ ಸಂಬಂಧಿ ಗಂಭೀರ ಪ್ರತಿಕ್ರಿಯೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಎಸ್ಐಟಿ ಚಿನ್ನದ ಬೇಟೆ. ಸತ್ಯನಾರಾಯಣ ವರ್ಮಾರಿಂದ 5 ಕೆಜಿ ಚಿನ್ನ ಜಪ್ತಿ. ಹೈದರಾಬಾದ್ನ 2 ಸ್ಥಳಗಳಲ್ಲಿ ಶೋಧ. 12 ಕೋಟಿ ರೂಪಾಯಿ ಮೌಲ್ಯದ 16 ಕೆಜಿ ಚಿನ್ನ ವಶ. ರಾಮನಗರ ಜಿಲ್ಲೆ ಹೆಸರು ಬದಲಿಸಿದರೆ ಜನರಿಗೆ ಸಾಕಷ್ಟು ಸಮಸ್ಯೆ. ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಇತಿಹಾಸ ಅಳಿಸುವ ಕೆಲಸವಾಗ್ತಿದೆ. ರಾಜ್ಯ ಸರ್ಕಾರದ ವಿರುದ್ಧ ಜೆಡಿಎಸ್ ಯುವ ಮುಖಂಡ ನಿಖಿಲ್ ಕಿಡಿ. ಮುಡಾ ಹಗರಣ ಖಂಡಿಸಿ ಬಿಜೆಪಿ ಪಾದಯಾತ್ರೆಗೆ ಸಚಿವ ರಾಜಣ್ಣ ಕಿಡಿ. ಮುಡಾದಲ್ಲಿ ನಿವೇಶನ ತೆಗೆದುಕೊಂಡವರು ವಾಪಸ್ ನೀಡಲಿ, ಸಿಎಂ ವಿರುದ್ಧ ಪಾದಯಾತ್ರೆ ಮಾಡಿದರೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ ವಾಗ್ದಾಳಿ. ಸರ್ಕಾರ ಬೀಳಿಸಲು ಬಿಜೆಪಿಯವರು ಐಟಿಇಡಿ ಮೂಲಕ ಪ್ಲಾನ್ ಮಾಡುತ್ತಿದ್ದಾರೆ. ಅಧಿಕಾರಿಗಳ ಮೇಲೆ ಒತ್ತಡ ತಂದು ಸಿಎಂ ಡಿಸಿಎಂ ಹೆಸರೇಳಲು ಕಿರುಕುಳ. ಕೇಂದ್ರ ಸರ್ಕಾರದ ವಿರುದ್ಧ ಸಚಿವ ಪ್ರಿಯಾಂಕ ಖರ್ಗೆ ಕಿಡಿ. ದೇಶದ ಪ್ರಧಾನಿಗೆ ತಾಯಿ ಹೃದಯ ಇರಬೇಕು. ಅನುದಾನದ ವಿಚಾರದಲ್ಲಿ ಮಲತಾಯಿ ಧೋರಣೆ ಮಾಡುವುದು ಸರಿಯಲ್ಲ. ಪ್ರಧಾನಿ ಮೋದಿ ವಿರುದ್ಧ ಸಚಿವ ಆರ್ಬಿ ತಿಮ್ಮಾಪುರ ವಾಗ್ದಾಳಿ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಹಿನ್ನೆಲೆ ಪುನೀತ್ ಕೆರೆಹಳ್ಳಿಗೆ 14 ದಿನಗಳ ನ್ಯಾಯಾಂಗ ಬಂಧನ. ಈಗಾಗಲೇ ಜಾಮೀನು ಅರ್ಜಿ ಸಲ್ಲಿಸಿರುವ ಪುನೀತ್ ಕೆರೆಹಳ್ಳಿ ನಾಳೆ ಜಾಮೀನು ಅರ್ಜಿ ವಿಚಾರಣೆ ನಡೆಸಲಿರುವ ಕೋರ್ಟ್. ತವರೂರಿಗೆ ಕಾಲಿಡದಂತೆ ಹೇರಿದ ನಿರ್ಬಂಧ ತೆರವಿಗೆ ವಿನಯ್ ಕುಲಕರ್ಣಿ. ಕೊರಗಂಜಿನ ಮೊರೆ. ಯೋಗೀಶ್ ಕೊಲೆ ಆರೋಪದಲ್ಲಿ ಜಿಲ್ಲೆಗೆ ಕಾಲಿಡದಂತೆ ಹೇರಿರುವ ನಿರ್ಬಂಧ. 48 ದಿನಗಳ ಒಳಗೆ ಪ್ರವೇಶ ನಿರ್ಬಂಧ ಬಗೆಹರಿಸೋ ಅಭಯ ನೀಡಿದ ಕೊರಗಂಜ. ಅಯೋಧ್ಯೆಯ ರಾಮಲಲ್ಲಾನ ಫೋಟೋ ಇರುವ ವಿಶ್ವದ ಮೊದಲ ಅಂಚೆ ಚೀಟಿ ಬಿಡುಗಡೆ. ಲಾವೋಸ್ನಲ್ಲಿ ರಿಲೀಸ್ ಆದ ಬಾಲರಾಮನ ಅಂಚೆ ಚೀಟಿ. ವಿದೇಶಾಂಗ ಸಚಿವ ಜೈಶಂಕರ್ ಭೇಟಿ ವೇಳೆ ಸ್ಮರಣಾರ್ಥವಾಗಿ ಬಿಡುಗಡೆ. ಟಿ20 ಸರಣಿಯ ಮೊದಲ ಪಂದ್ಯದಲ್ಲಿ ಶ್ರೀಲಂಕಾವನ್ನು ಮಣಿಸಿದ ಭಾರತ. 214 ರನ್ಗಳ ಗುರಿ ಬೆನ್ನಟ್ಟಿದ ಲಂಕಾ. 170 ರನ್ಗಳಿಗೆ ಆಲ್ ಔಟ್. 1-0 ಮುನ್ನಡೆ ಸಾಧಿಸಿದ ಸೂರ್ಯಕುಮಾರ್ ಯಾದವ್ ಪಡೆ. ದಾಖಲೆಯ 8ನೇ ಬಾರಿಗೆ ಏಷ್ಯನ್ ಚಾಂಪಿಯನ್ ಆಗಲು ಭಾರತೀಯ ವನಿತೆಯರು ಸಜ್ಜು. ಇಂದು ಶ್ರೀಲಂಕಾ ವರ್ಸಸ್ ಭಾರತದ ನಡುವೆ ಮಹಿಳಾ ಟಿ20 ಏಷ್ಯಾ ಕಪ್ ಫೈನಲ್. ಟೂರ್ನಿಯುದ್ದಕ್ಕೂ ಅಜೇಯರಾಗಿ ಕಪ್ ಗೆಲ್ಲುವ ತವಕದಲ್ಲಿರುವ ಟೀಂ ಇಂಡಿಯಾ. ಪ್ಯಾರಿಸ್ ಒಲಿಂಪಿಕ್ಸ್ ಬೆನ್ನಲ್ಲೇ ಮೊದಲ ಬಾರಿಗೆ ಇಂಡಿಯಾ ಹೌಸ್ ಉದ್ಘಾಟನೆ. ಕಟ್ಟಡವನ್ನು ಉದ್ಘಾಟಿಸಿದ ರಿಲಯನ್ಸ್ ಫೌಂಡೇಶನ್ ಸಂಸ್ಥಾಪಕಿ ನೀತಾ ಅಂಬಾನಿ. ಭಾರತ ಮತ್ತು ವಿದೇಶಗಳ ಅತಿಥಿಗಳು, ಅಧಿಕಾರಿಗಳು ಸಮಾರಂಭದಲ್ಲಿ ಭಾಗಿ. ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಮೊದಲ ದಿನವೇ ಭಾರತಕ್ಕೆ ಗುಡ್ ನ್ಯೂಸ್. ಮಹಿಳೆಯರ ಶೂಟಿಂಗ್ ವಿಭಾಗದಲ್ಲಿ ಮನು ಭಾಕರ್ ಫೈನಲ್ಗೆ ಲಗ್ಗೆ.
ಎರಡು ದಶಕಗಳಲ್ಲಿ ವೈಯಕ್ತಿಕ ಸ್ಪರ್ಧೆಯಲ್ಲಿ ಒಲಿಂಪಿಕ್ಸ್ ಫೈನಲ್ ತಲುಪಿದ ಮೊದಲ ಭಾರತೀಯ ಮಹಿಳಾ ಶೂಟರ್. ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲೇ ಪ್ರೇಯಸಿಗೆ ಪ್ರಪೋಸ್ ಮಾಡಿದ ಪ್ರೇಮಿ, ಸಹ ಆಟಗಾರ್ತಿಗೆ ಪ್ರೇಮ ನಿವೇದನೆ. ಸಕ್ಸಸ್ ಆದ ಅರ್ಜೆಂಟೀನಾದ ಆಟಗಾರ ಪಾಬ್ಲೋ ಮತ್ತು ಪಿಲಾರ್ ನಡುವಿನ ಪ್ರೇಮ ಕತೆ ಸಖತ್ ಟ್ರೆಂಡ್. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.